ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪಲ್ಲವಿ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಎಲ್ಲರೂ ಹೇಗಿದ್ದೀರಾ ಅಂತ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ನಾನು ನಮ್ಮ ಚಾನಲ್ ಅಲ್ಲಿ ಬ್ಯೂಟಿ, ಫ್ಯಾಷನ್, ಸ್ಕಿನ್ ಕೇರ್ ರಿಲೇಟೆಡ್ ವಿಡಿಯೋಸ್ ಗಳನ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ಹೊಸದಾಗಿ ನಮ್ಮ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕನ್ ಕ್ಲಿಕ್ ಮಾಡಿ. ಕೆಲವರು ಜನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ತಾ ಇದ್ರಿ, ಅಕ್ಕ ರೆಗ್ಯುಲರ್ ಬೇಸ್ ಅಲ್ಲಿ ನೀವು ವಿಡಿಯೋ ಶೇರ್ ಮಾಡ್ತಾ ಇಲ್ಲ, ಯಾಕೆ ಅಕ್ಕ ಪ್ಲೀಸ್ ರೆಗ್ಯುಲರ್ ಬೇಸ್ ಅಲ್ಲಿ ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ತಾ ಇದ್ರಿ. ಸ್ವಲ್ಪ ದಿನ ಆಯಿತು ನಾನು ರೆಗ್ಯುಲರ್ ಬೇಸಲ್ಲಿ ವಿಡಿಯೋ ಶೇರ್ ಮಾಡ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಹೆಲ್ತ್ ಇಶ್ಯೂ ನಡೀತಾ ಇತ್ತು. ಬಟ್ ಈಗ ಕ್ಯೂರ್ ಆಗಿದ್ದೀನಿ. ಇನ್ನು ಮುಂದೆ ನಾನು ಡೈಲಿ ಬೇಸಲ್ಲಿ ರೆಗ್ಯುಲರ್ ಬೇಸಲ್ಲಿ ವಿಡಿಯೋ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಇವತ್ತಿನ ನಾನು ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಒಡೆದೋಗಿರೋ ಹಿಮ್ಮಡಿಗೆ ಬೆಸ್ಟ್ ಹೋಮ್ ರೆಮಿಡಿನ ಶೇರ್ ಮಾಡ್ತಾ ಇದ್ದೀನಿ. ಈ ಹೋಮ್ ರೆಮಿಡಿಯಲ್ಲಿ ನಾನು ಕೆಲವೊಂದು ಸ್ಟೆಪ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಸ್ಟೆಪ್ಸ್ಗಳನ್ನ ನೀವು ಕಂಟಿನ್ಯೂ ಆಗಿ ರೆಗ್ಯುಲರ್ ಬೇಸಲ್ಲಿ ಫಾಲೋ ಮಾಡೋದ್ರಿಂದ ಒಡೆದೋಗಿರೋ ಹಿಮ್ಮಡಿನ ಪೂರ್ತಿಯಾಗಿ ಕಡಿಮೆ ಮಾಡಿ ಹಿಮ್ಮಡಿನ ಸ್ಮೂತ್ ಸಾಫ್ಟ್ ಹೆಲ್ದಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. ಇನ್ನು ಇವತ್ತು ನಾನು ಶೇರ್ ಮಾಡ್ತಿರೋಂಥ ಎಲ್ಲ ಸ್ಟೆಪ್ಸ್ಗಳನ್ನ ಗಂಡು ಮಕ್ಕಳು, ಹೆಣ್ಮಕ್ಳು, ಚಿಕ್ಕವರು, ದೊಡ್ಡವರು ಎಲ್ಲರೂ ಕೂಡ ಆರಾಮಾಗಿ ಫಾಲೋ ಮಾಡ್ಕೊಳ್ಬೋದು. ನಾನಂತೂ ಮನೇಲಿ ಸಿಗುವಂಥ ವಸ್ತುಗಳನ್ನ ಬಳಸ್ಕೊಂಡು ಒಂದು ಒಳ್ಳೆ ಸ್ಟೆಪ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಮಾತಾಡದೆ ಟೈಮ್ ವೇಸ್ಟ್ ಮಾಡದೆ ತಡ ಮಾಡದೆ ಫಸ್ಟ್ ಸ್ಟೆಪ್ ಯಾವುದು ಅಂತ ನೋಡ್ಕೊಂಡು ಬರೋಣ. ಫಸ್ಟ್ ಸ್ಟೆಪ್ಪಲ್ಲಿ ನಾನಿಲ್ಲಿ ಅರ್ಧ ಬಕೆಟಷ್ಟು ಬಿಸಿ ನೀರನ್ನು ಯೂಸ್ ಮಾಡ್ತಾ ಇದ್ದೀನಿ. ತುಂಬ ಬಿಸಿ ನೀರು ಯೂಸ್ ಮಾಡೋಕ್ಕೆ ಹೋಗಬೇಡಿ, ಕಾಲಿಡಕ್ಕೆ ಬರಬೇಕು ಅಷ್ಟು ಬಿಸಿ ನೀರಿದ್ರೆ ಸಾಕು. ಅರ್ಧ ಬಕೆಟಷ್ಟು ನೀರನ್ನು ಯೂಸ್ ಮಾಡ್ಕೊಳ್ಳಿ. ನಂತರ ನಾನಿದ್ದಕ್ಕೆ ಒಂದು ಶಾಂಪು ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಒಂದು ಪಾಕೆಟಷ್ಟು ಆ್ಯಡ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಹೆಡ್ ಆ್ಯಂಡ್ ಶೋಲ್ಡರ್ ಆ್ಯಡ್ ಮಾಡ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವುದಿದೆಯೋ ನೀವು ಅದನ್ನು ಆ್ಯಡ್ ಮಾಡ್ಕೊಳ್ಬೋದು. ನಂತರ ನಾನಿದ್ದಕ್ಕೆ 1 ಟೇಬಲ್ ಸ್ಪೂನ್ ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಆ್ಯಡ್ ಮಾಡ್ತಾ ಇದ್ದೀನಿ. ಕೊನೆಯದಾಗಿ ನಾನಿದಕ್ಕೆ 1 ಲಿಂಬೆ ಹಣ್ಣಿನ ರಸನ ಆ್ಯಡ್ ಮಾಡ್ತಾ ಇದ್ದೀನಿ. ಲಿಂಬೆ ಹಣ್ಣನ್ನು ಈ ರೀತಿ ಕಟ್ ಮಾಡಿಕೊಂಡು ರಸ ಆ್ಯಡ್ ಮಾಡಿ, ರಸ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನಾನಿದಕ್ಕೆ ಕಾಲು ಇಡ್ತಾ ಇದ್ದೀನಿ. ನೋಡ್ಬೋದು, ಕಾಲು ಇಟ್ಟಿದ ನಂತರ ಒಂದು 20 ನಿಮಿಷ ಕಾಲ ಕಾಲನ್ನು ಹಾಗೆ ಬಿಸಿ ನೀರಲ್ಲಿ ಇಟ್ಟು ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ಈಗ 20 ಮಿನಿಟ್ಸ್ ಆಗಿದೆ. 20 ಮಿನಿಟ್ಸ್ ಆದ ನಂತರ ಕಾಲನ್ನು ತೆಗೆದು ಒಂದು ಕ್ಲೀನ್ ಬಟ್ಟೆಯಿಂದ ಚೆನ್ನಾಗಿ ಕಾಲನ್ನು ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಕಾಲನ್ನು ಚೆನ್ನಾಗಿ ಟವಲಿಂದ ಕ್ಲೀನ್ ಮಾಡಿದ್ದೀನಿ. ಕ್ಲೀನ್ ಮಾಡಿದ ನಂತರ ಈ ರೀತಿಯಾಗಿ ಬ್ರಷಿಂದ ನಾನು ಡೆಡ್ ಸ್ಕಿನ್ನ ರಿಮೂವ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಈ ಬ್ರಷ್ನ ನಾನು ಡಿಮಾರ್ಟಲ್ಲಿ ಬೈ ಮಾಡಿರೋದು. ನಿಮಗೆ ಕಾಸ್ಮೆಟಿಕ್ ಶಾಪಲ್ಲಿ ಡಿಮಾರ್ಟಲ್ಲಿ ಈಸಿಯಾಗಿ ಸಿಗುತ್ತೆ. ನೋಡ್ಬೋದು, ಈ ರೀತಿಯಾಗಿ ಡೆಡ್ ಸ್ಕಿನ್ನ ಚೆನ್ನಾಗಿ ಮಸಾಜ್ ಮಾಡ್ತಾ ಸ್ಕ್ರಬ್ ಮಾಡ್ತಾ ರಿಮೂವ್ ಮಾಡ್ಕೊಳ್ಳಿ. ಈ ರೀತಿಯಾಗಿ ಸ್ಕ್ರಬ್ ಮಾಡ್ತಾ ರಿಮೂವ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಏನಿರುತ್ತಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ನಾವು ಸ್ಟೀಮ್ ಕೊಟ್ಟಿದ್ವಿ ಅಂದರೆ ಕಾಲನ್ನು ಬಿಸಿ ನೀರಲ್ಲಿ 20 ನಿಮಿಷ ನೆನೆಸಿದ ನಂತರ ಈ ರೀತಿಯಾಗಿ ಬ್ರಷಿಂದ ಚೆನ್ನಾಗಿ ಸ್ಕ್ರಬ್ ಮಾಡೋದ್ರಿಂದ ಪೂರ್ತಿಯಾಗಿ ಡೆಡ್ ಸ್ಕಿನ್ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಒಂದು 5 ನಿಮಿಷ ಕಾಲ ಚೆನ್ನಾಗಿ ಈ ರೀತಿಯಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಈ ರೀತಿ ಸ್ಕ್ರಬ್ ಮಾಡಿದ ನಂತರ ಬ್ರಷಿಂದ ಚೆನ್ನಾಗಿ ಡೆಡ್ ಸ್ಕಿನ್ನ ರಿಮೂವ್ ಮಾಡ್ಕೊಳ್ಳಿ. ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿಯಾಗಿ ಕರೆಕ್ಟಾಗಿ ಈ ರೀತಿಯಾಗಿ ಸ್ಕ್ರಬ್ ಮಾಡಿಬಿಟ್ಟು ಬ್ರಷಿಂದ ಚೆನ್ನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಆ ಕಡೆ ಕಾಲು ಈ ಕಡೆ ಕಾಲು ನಾನು ಚೆನ್ನಾಗಿ ಮಾಡ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿಯಾಗಿ ಕರೆಕ್ಟಾಗಿ ಮಸಾಜ್ ಮಾಡೋದ್ರಿಂದ ಸ್ಕ್ರಬ್ ಮಾಡೋದ್ರಿಂದ ಡೆಡ್ ಸ್ಕಿನ್ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ. ಈ ಸ್ಟೆಪ್ನ ನೀವು ವೀಕ್ನಲ್ಲಿ 2 ಟೈಮ್ ಫಾಲೋ ಮಾಡ್ಕೊಳ್ಳಿ. ಸ್ಟೀಮ್ನ ನೀವು ಡೈಲಿ ಬೇಸಲ್ಲಿ ಫಾಲೋ ಮಾಡ್ಕೊಳ್ಳಿ. ಬ್ರಷಿಂದ ಈ ರೀತಿಯಾಗಿ ಸ್ಕ್ರಬ್ ಮಾಡೋದ್ರಿಂದ ಯಾವ ರೀತಿಯಾಗಿ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ ನೋಡ್ಬೋದು, ಚೆನ್ನಾಗಿ ಡೆಡ್ ಸ್ಕಿನ್ ರಿಮೂವ್ ಆಗುತ್ತೆ. ಹೀಗಾಗಿ ಈ ಸ್ಟೆಪ್ನ ಕಂಪಲ್ಸರಿಯಾಗಿ ಫಾಲೋ ಮಾಡ್ಕೊಳ್ಳಿ. ಒಡೆದೋಗಿರೋ ಹಿಮ್ಮಡಿನ ಕಡಿಮೆ ಮಾಡೋಕ್ಕೆ ಈ ಸ್ಟೆಪ್ಸ್ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಬ್ರಷಿಂದ ಚೆನ್ನಾಗಿ ಸ್ಕ್ರಬ್ ಮಾಡಿದ ನಂತರ ಡೆಡ್ ಸ್ಕಿನ್ನ ರಿಮೂವ್ ಮಾಡಿದ ನಂತರ ಥರ್ಡ್ ಸ್ಟೆಪ್ಪಲ್ಲಿ ನಾನಿಲ್ಲಿ ಫುಟ್ ಕ್ರೀಮ್ನ ಶೇರ್ ಮಾಡ್ತಾ ಇದ್ದೀನಿ. ಹೋಮ್ ಮೇಡ್ ಫುಟ್ ಕ್ರೀಮ್. ಈ ಕ್ರೀಮ್ ಅಂತೂ ಒಡೆದೋಗಿರೋ ಹಿಮ್ಮಡಿಗೆ ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ. ಕ್ರೀಮ್ ರೆಡಿ ಮಾಡೋಕ್ಕೋಸ್ಕರ ನಾನಿಲ್ಲಿ ಡಬಲ್ ಬಾಯ್ಲರ್ ಮೆಥಡ್ನ ಫಾಲೋ ಮಾಡ್ತಾ ಇದ್ದೀನಿ. ಈ ರೀತಿ ಒಂದು ಬೌಲ್ಗೆ 1 ಟೇಬಲ್ ಸ್ಪೂನಷ್ಟು ವ್ಯಾಸ್ಲಿನ ಆ್ಯಡ್ ಮಾಡ್ಕೊಳ್ಳಿ. ಪೆಟ್ರೋಲಿಯಂ ಜೆಲ್ಲಿ. ವ್ಯಾಸ್ಲಿನ್ ಅಂತೂ ಮೆಡಿಕಲ್ ಶಾಪಲ್ಲಿ ಈಸಿಯಾಗಿ ಸಿಗುವಂಥ ವಸ್ತು. ವ್ಯಾಸ್ಲಿನ್ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಅಂದರೆ ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಳಿ. 1 ನಿಮಿಷದಲ್ಲಿ ವ್ಯಾಸ್ಲಿನ್ ಚೆನ್ನಾಗಿ ಮೆಲ್ಟ್ ಆಗುತ್ತೆ. ಈಗ ವ್ಯಾಸ್ಲಿನ್ ಪೂರ್ತಿಯಾಗಿ ಮೆಲ್ಟ್ ಆಗಿದೆ. ವ್ಯಾಸ್ಲಿನ್ ಮೆಲ್ಟ್ ಆದ ನಂತರ ನಾನು ಇದಕ್ಕೆ 1 ವೈಟಮಿನ್ ಇ ಕ್ಯಾಪ್ಸೂಲ್ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಕೂಡ ಅಷ್ಟೇ ಮೆಡಿಕಲ್ ಶಾಪಲ್ಲಿ ಈಸಿಯಾಗಿ ಸಿಗುವಂಥ ವಸ್ತು.
ಕೊನೆಯದಾಗಿ ನಾನು ಇದಕ್ಕೆ 1 ಟೀ ಸ್ಪೂನ್ ಕೊಕೊನೆಟ್ ಆಯಿಲ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಕೊಕೊನೆಟ್ ಆಯಿಲ್ ಅಂತೂ ಎಲ್ಲರ ಮನೆಯಲ್ಲಿ ತುಂಬ ಈಸಿಯಾಗಿ ಸಿಗುವಂಥ ವಸ್ತು. ಕೊಕೊನೆಟ್ ಆಯಿಲ್ ಆ್ಯಡ್ ಮಾಡಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಸ್ಟೋವ್ನ ಆಫ್ ಮಾಡಿ. ಸ್ಟೋವ್ ಆಫ್ ಮಾಡಿದ ನಂತರ ನಾನು ಈ ಕ್ರೀಮ್ನ ಈ ರೀತಿಯಾಗಿ ಒಂದು ಕಂಟೈನರಲ್ಲಿ ಬಾಕ್ಸಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿಯಾಗಿ ಒಂದು ಕಂಟೈನರಲ್ಲಿ ಹಾಕಿಬಿಟ್ಟು 1 ಗಂಟೆ ಕಾಲ ಚೆನ್ನಾಗಿ ಸೆಟ್ ಆಗೋಗ್ಬಿಡಿ. 1 ಗಂಟೆಯಲ್ಲಿ ಕ್ರೀಮ್ ಚೆನ್ನಾಗಿ ಸೆಟ್ ಆಗುತ್ತೆ. ಈಗ 1 ಗಂಟೆ ಆಗಿದೆ. 1 ಗಂಟೆ ಆದ ನಂತರ ಕ್ರೀಮ್ ಯಾವ ರೀತಿಯಾಗಿ ಸೆಟ್ ಆಗಿದೆ ನೋಡ್ಬೋದು, ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಸೆಟ್ ಆದ ನಂತರ ನಾನಿಲ್ಲಿ ಕ್ರೀಮ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಈ ಕ್ರೀಮ್ ಸೆಲ್ಫ್ ಲೈಫ್ ಬಂದುಬಿಟ್ಟು 1 ಮಂತ್ವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಹಾಳಾಗಲ್ಲ. ಕ್ರೀಮ್ನ ಈ ರೀತಿಯಾಗಿ ಚೆನ್ನಾಗಿ ಕಾಲಿಗೆ ಅಪ್ಲೈ ಮಾಡಿದ ನಂತರ ಒಂದು 2 ನಿಮಿಷಕ್ಕೆಲ್ಲ ಮಸಾಜ್ ಮಾಡಿ. 2 ನಿಮಿಷಕ್ಕೆಲ್ಲ ಮಸಾಜ್ ಮಾಡೋದ್ರಿಂದ ಕ್ರೀಮ್ ಸ್ಕಿನ್ ಒಳಗಡೆ ಅಬ್ಸರ್ವ್ ಆಗುತ್ತೆ. ಇದರಿಂದ ಒಡೆದೋಗಿರೋ ಹಿಮ್ಮಡಿನ ಪೂರ್ತಿಯಾಗಿ ಕಡಿಮೆ ಮಾಡಿ ಸ್ಮೂತ್ ಸಾಫ್ಟ್ ಹೆಲ್ದಿ ಮಾಡೋಕ್ಕೆ ಸಹಾಯ ಮಾಡುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಕ್ರೀಮ್ನ ಗಂಡು ಮಕ್ಕಳು, ಹೆಣ್ಮಕ್ಳು, ಟೀನೇಜರ್ ಎಲ್ಲರೂ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಂತೂ ಎಲ್ಲ ಈಸಿಯಾಗಿ ಸಿಗೋಂಥ ವಸ್ತು ಯೂಸ್ ಮಾಡಿದ್ದೀನಿ. ಹೀಗೇನು ಕಷ್ಟ ಏನಿಲ್ಲ, ಆರಾಮಾಗಿ ತಂದು ನೀವು ಮನೇಲಿ ಕ್ರೀಮ್ ರೆಡಿ ಮಾಡ್ಕೊಳ್ಬೋದು. ಈ ಕ್ರೀಮ್ನ ಒಂದ್ಸರಿ ಟ್ರೈ ಮಾಡಿ, ಡೆಫಿನೆಟ್ಲಿ ತುಂಬಾ ಇಷ್ಟಪಡ್ತೀರಾ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಸಾಜ್ ಮಾಡಿದ ನಂತರ ಸಾಕ್ಸ್ ಹಾಕಿಬಿಟ್ಟು ಮಲ್ಗಿ ಈ ರೀತಿಯಾಗಿ ಕಂಟಿನ್ಯೂ ಆಗಿ ಫಾಲೋ ಮಾಡ್ಕೊಳ್ಳಿ. ತುಂಬ ಹಿಮ್ಮಡಿ ಒಡೆದು ಹೋಗಿದ್ರೆ 2 ಮಂತ್ಸ್ವರೆಗೂ ಫಾಲೋ ಮಾಡ್ಕೊಳ್ಳಿ. ನನಗೆ ಅಷ್ಟೊಂದು ಹಿಮ್ಮಡಿ ಒಡೆದಿಲ್ಲ ಅನ್ನೋರು ಜಸ್ಟ್ ನೀವು 1 ಮಂತ್ ಫಾಲೋ ಮಾಡ್ಕೊಳ್ಳಿ. ಒಡೆದೋಗಿರೋ ಹಿಮ್ಮಡಿನ ಪೂರ್ತಿಯಾಗಿ ಕಡಿಮೆ ಮಾಡಿ ಸ್ಮೂತ್ ಸಾಫ್ಟ್ ಹೆಲ್ದಿ ಮಾಡೋಕ್ಕೆ ಈ ಕ್ರೀಮ್ ತುಂಬ ಹೆಲ್ಪ್ ಮಾಡುತ್ತೆ. ಬಟ್ ಕರೆಕ್ಟಾಗಿ ಎಲ್ಲ ಸ್ಟೆಪ್ಸ್ಗಳನ್ನ ಫಾಲೋ ಮಾಡ್ಕೊಳ್ಳಿ. ನೋಡ್ಬೋದು ಕಾಲು ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ. ಒಂದು ಒಳ್ಳೆ ಸ್ಟೆಪ್ಸ್ಗಳಂತಲೇ ಹೇಳ್ಬೋದು. ಆರಾಮಾಗಿ ಫಾಲೋ ಮಾಡ್ಕೊಳ್ಳಿ. ರಿಸಲ್ಟ್ನ ಶೇರ್ ಮಾಡೋದನ್ನು ಮರಿಬೇಡಿ. ಸೊ ಇವತ್ತು ನಾನು ಶೇರ್ ಮಾಡಿರೋಂಥ ಎಲ್ಲ ಸ್ಟೆಪ್ಸ್ಗಳನ್ನ ನೀವು ಕಂಟಿನ್ಯೂ ಆಗಿ ರೆಗ್ಯುಲರ್ ಆಗಿ ಡೈಲಿ ಬೇಸಲ್ಲಿ ಫಾಲೋ ಮಾಡ್ಕೊಳ್ಳಿ. ನಾನು ಬ್ರಷ್ನ ಯೂಸ್ ಮಾಡಿಕೊಂಡು ಡೆಡ್ ಸ್ಕಿನ್ನ ರಿಮೂವ್ ಮಾಡೋಕ್ಕೋಸ್ಕರ ಸ್ಕ್ರಬ್ನ ಶೇರ್ ಮಾಡಿದೆ. ಆ ಸ್ಟೆಪ್ನ ನೀವು ವೀಕ್ನಲ್ಲಿ 2 ಟೈಮ್ ಫಾಲೋ ಮಾಡ್ಕೊಳ್ಳಿ. ಇನ್ನು ಮಿಕ್ಕಿರೋದು ಡೈಲಿ ಬೇಸಲ್ಲಿ ರಾತ್ರಿ ಮಲಗುವಾಗ ಒಂದು 10 ನಿಮಿಷ ಕಾಲ ಬಿಸಿ ನೀರಿನಲ್ಲಿ ಕಾಲಿಟ್ಟು 10 ನಿಮಿಷ ಆದ ನಂತರ ಒಂದು ಕ್ಲೀನ್ ಟವಲಿಂದ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿದ ನಂತರ ಶೇರ್ ಮಾಡಿರೋಂಥ ಕ್ರೀಮ್ನ ಚೆನ್ನಾಗಿ ಅಪ್ಲೈ ಮಾಡಿ ಮಸಾಜ್ ಮಾಡಿಬಿಟ್ಟು ಸಾಕ್ಸ್ನ ಹಾಕಿ ಮಲಗಿ. ಈ ರೀತಿಯಾಗಿ ನೀವು ಕಂಟಿನ್ಯೂ ಆಗಿ ಫಾಲೋ ಮಾಡೋದ್ರಿಂದ ಒಡೆದೋಗಿರೋ ಹಿಮ್ಮಡಿನ ಪೂರ್ತಿಯಾಗಿ ಕಡಿಮೆ ಮಾಡಿ ಹಿಮ್ಮಡಿನ ಸ್ಮೂತ್ ಸಾಫ್ಟ್ ಹೆಲ್ದಿ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ರೆಮಿಡಿನ ಟ್ರೈ ಮಾಡಿದ ನಂತರ ಡೆಫಿನೆಟ್ಲಿ ನೀವೇ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ತೀರಾ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಬಾಯ್.